हाय स्नेहितरे वीडियो निम्हे पैन कार्ड डाउनलोड हेगे अंत तोर्सकोड़ताी के पैन कार्ड नंबर बट पैन कार्ड इतर आनलन मुखातर तुम ईजी पैन कार्ड डाउनलोड पैन कार्ड मत इनकेव आनलन अल्लाईर बट पोस्टे बर लेट आगे पोस्टे बरबारे वो वीकू आगते पोस्टे आनलन मुखातर नहीं डाउनलोडू अदान तोर्सकोड़ता मदल नहीं गूगल सर्चल होगी एन एस डी एल पैन कार्ड अंत सर्चमी गूगल सर्चली एन एस डी एल पैन अंत सर्चमी रीतिया बरते मोदन आनलन पैन अप्लिकेशन नोड़ी मेलगढ़ फस्ट वन सेकंड वन नो डाउनलोड पैन कार्ड एन एस डी एल अंत सेकंड वन आनलन सर्विस डाट एन एस डी एल डाट काम अंत डाउनलोड पैन कार्ड अंत मैंने क्ली रीतिया बरते नो डाउनलोड पैन कार्ड अंत बरत मेले नोड़ी कलगड़े अक्लेजमेंट नंबर मत पैन कहते पैन कार्ड के अर्जी सलिसिद्रे निम्मत्र अक्लेजमेंट नंबर निम्मत्र आलरे पैन कार्ड इले पैन अंत अदर मेले टिक नानीव अक्लेजमेंट मेले डाउनलोड तोर्सकोड़ी निम्मत्र पैन कार्ड डायरेक्टी अल्ली पैन अंत टिक पैन कार्ड नंबर हाकि डाउनलोड ना अक्लेजमेंट अंत टिक अक्लेजमेंट नंबर एंट्री मू अक्लेजमेंट नंबर एंट्र नर के डेट आफ बर्थ कहते ओनली मंत मंते हाकि मंते हाकि मंत सेलेक्ट ना इयर कहते बरत इयर निम्ब पैन कार्ड हाकन इयर को इयर एंट्री अदर सेम नेक्स्ट कैप्चर कोड कैप्चर कोड एंट्री ನಾನು ಮೇಲ್ಗಡೆ ಫಿಲ್ ಮಾಡಿ ತೋರಿಸ್ತಾ ಇಲ್ಲ ಮತ್ತೆ ಫಿಲ್ ಮಾಡಿ ಮತ್ತೆ ಹೈಡ್ ಮಾಡಬೇಕೋಸ್ಕರ ಯಾಕಂತ ನಾನು ಫಿಲ್ ಮಾಡಿಲ್ಲ ಸಬ್ಮಿಟ್ ಅಂತ ಕೊಡಿ ಎಲ್ಲನೂ ಫಿಲ್ ಅಪ್ ಮಾಡಿ ಸಬ್ಮಿಟ್ ಅಂತ ಕೊಡಿ ಕೊಟ್ಟ ನಂತರ ಈ ರೀತಿಯಾಗಿ ನಿಮಗೆ ತೋರಿಸುತ್ತೆ ಪ್ಯಾನ್ ಕಾರ್ಡ್ ನಂಬರ್ ನೋಡಿಲಿ ಮೊದಲಿಗೆ ಪ್ಯಾನ್ ಅಂತ ಬಂದಿದೆ ಇಲ್ಲಿ ಪ್ಯಾನ್ ಕಾರ್ಡ್ ನಂಬರ್ ಇರುತ್ತೆ ಕೆಳಗಡೆ ಮೊಬೈಲ್ ನಂಬರ್ ಇದೆ ಇಲ್ಲಿ ನಿಮ್ಮ ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಯಾವ ನಂಬರ್ ಕೊಟ್ಟಿದ್ದೀರಾ ಪ್ಯಾನ್ ಕಾರ್ಡ್ ಅಪ್ಲಿಕೇಶನ್ ಹಾಕುವಾಗ ಯಾವ ನಂಬರ್ ಕೊಟ್ಟಿರ್ತೀರಾ ಆ ನಂಬರ್ ಇಲ್ಲಿ ಶೋ ಆಗುತ್ತಿರುತ್ತೆ ನೆಕ್ಸ್ಟ್ ಇಮೇಲ್ ಐಡಿ ಯಾವ ಇಮೇಲ್ ಐಡಿ ಕೊಟ್ಟಿರ್ತೀರಾ ಆ ಒಂದು ಇಮೇಲ್ ಐಡಿ ಕೂಡ ಇಲ್ಲಿ ಇರುತ್ತೆ ನೀವು ಯಾವ ನಂಬರ್ ಕೊಟ್ಟಿರ್ತಿರಲ್ಲ ಆ ಒಂದು ನಂಬರ್ ಗೆ ಇಲ್ಲಿ ಓಟಿಪಿ ಹೋಗುತ್ತೆ ಹಾಗಾಗಿ ಅದೇ ನಂಬರ್ ನೀವು ಇಟ್ಕೋಬೇಕಾಗುತ್ತೆ ನೆಕ್ಸ್ಟ್ ಅದಾದ ನಂತರ ಪಿನ್ ಕೋಡ್ ಅದು ಆಟೋಮ್ಯಾಟಿಕ್ ಆಗಿ ಬಂದಿದೆ ಜಿಪ್ ಕೋಡ್ ಅದು ಕೂಡ ಆಟೋಮ್ಯಾಟಿಕ್ ಆಗಿ ಬಂದಿದೆ ಇಲ್ಲಿ ಕೆಳಗಡೆ ಇಮೇಲ್ ಐಡಿ ಮೊಬೈಲ್ ನಂಬರ್ ಬೋತ್ ಅಂತ ಕೇಳುತ್ತೆ ನೀವು ಯಾವುದನ್ನ ಒಂದನ್ನ ಸೆಲೆಕ್ಟ್ ಮಾಡ್ಕೊಂಡು ಓಟಿಪಿ ಜನರೇಟ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ ಅಗ್ರಿ ಅಂತ ಟಿಕ್ ಮಾಡ್ಕೊಳ್ಳಿ ಮಾಡ್ಕೊಂಡು ಜನರೇಟ್ ಓಟಿಪಿ ಅಂತ ಕೊಡಿ ಜನರೇಟ್ ಓಟಿಪಿ ಅಂತ ಕೊಟ್ಟ ನಂತರ ನಿಮಗೆ ಓಟಿಪಿ ಬರುತ್ತೆ ನೀವು ಮೊಬೈಲ್ ನಂಬರ್ ಟಿಕ್ ಮಾಡ್ಕೊಂಡ್ರೆ ಮೊಬೈಲ್ ನಂಬರ್ ಗೆ ಓಟಿಪಿ ಬಂದಿರುತ್ತೆ ಇಲ್ಲ ಇಮೇಲ್ ಐಡಿ ಅಂದ್ರೆ ಇಮೇಲ್ ಐಡಿ ಬರುತ್ತೆ ಬೋತ್ ಅಂದ್ರೆ ಎರಡಕ್ಕೂ ಬರುತ್ತೆ ಇಮೇಲ್ ಗೆ ಮತ್ತು ಮೊಬೈಲ್ ಗೆ ಎರಡಕ್ಕೂ ಬರುತ್ತೆ ಆ ಬಂದಿರುವಂತ ಓಟಿಪಿ ಅನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಬಂದಿರುವಂತ ಓಟಿಪಿ ಎಂಟರ್ ಮಾಡಿ ಕೆಳಗಡೆ ವ್ಯಾಲಿಡೇಟ್ ಅಂತ ಇದೆ ನೋಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ ಇಲ್ಲಿ ನೋಡಿ ಥ್ಯಾಂಕ್ ಯು ಫಾರ್ ದ ಯೂಸಿಂಗ್ ಸ್ಪೆಷಾಲಿಟಿ ಫಾರ್ ಡೌನ್ಲೋಡ್ ಆಫ್ ಈ ಪ್ಯಾನ್ ಕಾರ್ಡ್ ಅಂತ ಬಂದಿದೆ ಈ ಡೌನ್ಲೋಡ್ ಪ್ಯಾನ್ ಕಾರ್ಡ್ ಗೆ ಕೆಲವು ಪಾಸ್ವರ್ಡ್ ಅನ್ನು ಸೆಟ್ ಮಾಡಿರ್ತಾರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಫೈಲ್ ಡಿ ಪಿಡಿಎಫ್ ಕಳಿಸ್ತಾರಲ್ಲ ಪಿಡಿಎಫ್ ನಲ್ಲಿ ಪಾಸ್ವರ್ಡ್ ಸೆಟ್ ಮಾಡಿದ್ರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ರೆಡ್ ಅಕ್ಷರದಲ್ಲಿ ದ ಫೈಲ್ ಈಸ್ ಪಾಸ್ವರ್ಡ್ ಪ್ರೊಟೆಕ್ಟೆಡ್ ಅಂಡ್ ಪಾಸ್ವರ್ಡ್ ಟು ಓಪನ್ ದ ಸೇಮ್ ಈಸ್ ಡೇಟ್ ಆಫ್ ಬರ್ತ್ ಇನ್ ಕರಪರೇಷನ್ ಪರ್ಮಿಷನ್ ಇನ್ ದ ಫಾರ್ಮ್ಯಾಟ್ ಡೇ ಟು ಮಂತ್ ಇಯರ್ ಅಂತ ಕೊಟ್ಟಿದ್ದಾರೆ ಡಬಲ್ ಡಿ ಡಬಲ್ ಎನ್ ಡಬಲ್ ಎಮ್ ಅಂತ ಇರುತ್ತೆ ಇಲ್ಲಿ ನೋಡಿ ಡೌನ್ಲೋಡ್ ಇ ಪ್ಯಾನ್ ಪಿ ಡಿ ಎಫ್ ಡೌನ್ಲೋಡ್ ಪ್ಯಾನ್ ಎಕ್ಸ್ ಎಮ್ ಎಲ್ ಫೈಲ್ ಅಂತ ಇದೆ ನೀವು ಮೇಲ್ಗಡೆ ಫಸ್ಟ್ ಓನ್ ಇದೆಯಲ್ಲ ಫಸ್ಟ್ ಓನ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಕೆಳಗಿಂದು ಡೌನ್ಲೋಡ್ ಮಾಡ್ಕೋಬೇಡಿ ಕೆಳಗಿಂದ ಯಾಕಂದರೆ ಓಪನ್ ಆಗಲ್ಲದು ಎಕ್ಸ್ ಎಮ್ ಎಲ್ ಫೈಲು ಹಾಗಾಗಿ ಫಸ್ಟ್ ಓನ್ ಡೌನ್ಲೋಡ್ ಪ್ಯಾನ್ ಪಿ ಡಿ ಎಫ್ ಅಂತ ಇದೆ ನೋಡಿ ಪಿ ಡಿ ಎಫ್ ಫಾರ್ಮೆಂಟಲ್ಲಿ ಅದು ಓಪನ್ ಆಗುತ್ತೆ ನಿಮಗೆ ಓಪನ್ ಆಗಬೇಕಂದ್ರೆ ನಿಮಗೆ ಅದು ಡೇಟ್ ಆಫ್ ಬರ್ತ್ ಅಂತ ಕೇಳುತ್ತೆ ನಿಮ್ದು ಏನು ಆಧಾರ್ ಕಾರ್ಡ್ನಲ್ಲಿ ಅಥವಾ ಪ್ಯಾನ್ ಕಾರ್ಡ್ನಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತಲ್ಲ ಆ ಒಂದು ಡೇಟ್ ಆಫ್ ಬರ್ತನ್ನು ಎಂಟ್ರ್ ಮಾಡಿ ಪ್ಯಾನ್ ಕಾರ್ಡನ್ನು ನೀವು ಓಪನ್ ಮಾಡ್ಕೋಬೇಕು ಅದು ನಿಮಗೆ ಪಿ ಡಿ ಎಫಲ್ಲಿ ಓಪನ್ ಆಗುತ್ತೆ ಆ ಒಂದು ನಿಮ್ಮ ಕಲರ್ ಪ್ರಿಂಟನ್ನು ನೀವು ಪ್ಯಾನ್ ಕಾರ್ಡನ್ನು ನೀವು ತಗೋಬೋದು ಇವಾಗ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಆ ಒಂದು ಪಿ ಡಿ ಎಫ್ ಓಪನ್ ಮಾಡಿದರೆ ಈ ರೀತಿಯಾಗಿ ಪಾಸ್ವರ್ಡ್ ಕೇಳುತ್ತೆ ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟ್ರ್ ಮಾಡಿ ಓಪನ್ ಮಾಡ್ಕೊಳ್ಳಿ ಓಪನ್ ಆಗಿ ಕೆಲವು ಸೆಕೆಂಡ್ ಲೋಡಿಂಗ್ ತಗೊಳ್ಳುತ್ತೆ ನೋಡಿ ಇವಾಗ ನೋಡ್ತಾ ಇದ್ದೀರಿ ನೀವು ಪ್ಯಾನ್ ಕಾರ್ಡ್ ಓಪನ್ ಆಗಿದೆ ಈ ರೀತಿಯಾಗಿ ನಿಮಗೆ ಪಿ ಡಿ ಎಫ್ ಓಪನ್ ಆಗುತ್ತೆ ಕೆಳಗಡೆ ನಿಮ್ಮ ಪ್ಯಾನ್ ಕಾರ್ಡ್ ಸೈಜ್ ಎಷ್ಟು ಪಿ ಡಿ ಎಫ್ ಬಂದಿರುತ್ತೆ ಮೇಲುಗಡೆ
ದೊಡ್ಡದಾಗಿ ಕೊಟ್ಟಿರ್ತಾರೆ ಪ್ಯಾನ್ ಕಾರ್ಡ್ ಕೆಳಗಿರುವಂಥ ಪ್ಯಾನ್ ಕಾರ್ಡನ್ನು ಕಲರ್ ಪ್ರಿಂಟಲ್ಲಿ ತಗೊಂಡು ಲ್ಯಾಮಿನೇಷನ್ ಮಾಡಿಟ್ಕೊಳ್ಳಿ. ಮತ್ತು ನಿಮ್ಮ ಪೋಸ್ಟ್ ಮುಖಾಂತರ ಕೂಡ ಒಂದು 7 ಡೇಸಲ್ಲಿ ನಿಮಗೆ ಪೋಸ್ಟ್ ಮುಖಾಂತರ ಕೂಡ ಬರುತ್ತೆ. ಈ ರೀತಿಯಾಗಿ ನೀವು ತುಂಬ ಈಸಿಯಾಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ನಂತರ ಪ್ಯಾನ್ ಕಾರ್ಡ್ನ ಡೌನ್ಲೋಡ್ ಮಾಡಿಕೊಳ್ಳೋದು ಹೇಳಿಕೊಟ್ಟಿದ್ದೇನೆ. ಪ್ಯಾನ್ ಕಾರ್ಡ್ ಇದ್ದವರು ಕೂಡ ಪ್ಯಾನ್ ಕಾರ್ಡ್ ನಂಬರ್ ಹಾಕಿ ತುಂಬ ಈಸಿಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಿಮಗೆ ಅರ್ಥ ಆಗಿದೆ ಅಂದ್ಕೊಂತಿದ್ದೀನಿ ಯಾವ ರೀತಿ ನಿಮಗೆ ಡೌನ್ಲೋಡ್ ಮಾಡ್ಕೋಬೋದು ನಿಮ್ಮ ಪ್ಯಾನ್ ಕಾರ್ಡ್ ಅಂತ. ಇದಿಷ್ಟು ಪ್ಯಾನ್ ಕಾರ್ಡ್ ಡೌನ್ಲೋಡ್ ಮಾಡುವ ವಿಧಾನ. ನೆಕ್ಸ್ಟ್ ಮತ್ತೆ ಇದೇ ಥರ ವಿಡಿಯೋದೊಂದಿಗೆ ಮತ್ತು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ. ಥ್ಯಾಂಕ್ ಯು. ಥ್ಯಾಂಕ್ಸ್ ಫಾರ್ ದ ವಾಚಿಂಗ್.